Yep, that's me. क्या बोलती पब्लिक फिर कैसा है पानी इधर? पानी तो बहुत अच्छा है, थोड़ा सा गंदा। तेरे को क्या लगता है ये पानी में डूब के तेरा पाप धुल जाएगा? इतने पाप किया तेरा पाप एक भी नहीं जाएगा इधर। डेली आना पड़ेगा। डेली आके भी कुछ नहीं होला, पानी पाप ही हो जाएगा। ये दो ಹಲೋ ಗೈಸ್, ನೋಡ್ರಿ ಇವಾಗ ನಾಷ್ಟ ಮಾಡಕ್ಕೆ ಬಂದಿವಿ. ಸದ್ಯಕ್ಕೆ ಎಲ್ಲರೊಂದು ವೆರೈಟಿ ನಾಷ್ಟ ಹೇಳಿದ್ದಾರೆ. ಬಂದ ತಕ್ಷಣ ತೋರಿಸ್ತೀವಿ ನೋಡ್ರಿ. ಹಾಯ್ ಹಲೋ ನಮಸ್ಕಾರ, ದಿಸ್ ಇಸ್ ರಾಕೇಶ್ ಅವರೇ. ವೆಲ್ಕಮ್ ಬ್ಯಾಕ್ ವಿತ್ ಅನದರ್ ಬ್ಲಾಗ್. ಇದು ಒಂದು ಎಕ್ಸ್ಪೆರಿಮೆಂಟ್ ಬ್ಲಾಗ್ ಅಷ್ಟೇ. ಒಂದು ಹೊಸ ಗ್ಯಾಜೆಟ್ ತೊಗೊಂಡಿನಿ, ಅದಕ್ಕೋಸ್ಕರ ಈ ವಿಡಿಯೋ ಮಾಡೋದು. ನೆಕ್ಸ್ಟ್ ಬ್ಲಾಗಲ್ಲಿ ಅದು ಯಾವ ಗ್ಯಾಜೆಟ್ ಅಂತ ಹೇಳ್ತೀನಿ. ಇವಾಗ ನಾಷ್ಟ ಎಲ್ಲ ಮಾಡಿದ್ದು ಅಂಬರೇಶ್ವರ್ ಹೊಂಟಿದ್ವಿ ಎಲ್ಲ ಫ್ರೆಂಡ್ಸ್ ಕಲ್ತು. ಯಾಕಂದ್ರೆ ಬಿಸಿಲು ನೋಡಿ ಎಷ್ಟದ, ಬಿಸಿಲು ನೆತ್ತಿಗೆ ಅದಕ್ಕೆ ಸ್ವಲ್ಪ ತಂಪಾಗಿ ಅಂತ ಅಂಬರೇಶ್ವರ್ ಸ್ನಾನ ಮಾಡಿ ಇವಾಗ ನಮಸ್ಕಾರ ಮಾಡಿ ಬರ್ತೀವಿ. ಸೊ ಗೈಸ್, ನಮ್ಮ ಇಬ್ಬರು ಮೂರು ಫ್ರೆಂಡ್ಸ್ ಇದು ಬರತ್ತಾರೆ, ಅವ್ರಿಗೋಸ್ಕರ ಸ್ಲೋ ಹೊಂಟೀನಿ. ಆದರೆ ಅವ್ರೇನೋ ಕಾಣಲಾಗ್ಯಾರ. ಅವಾಗಲಿಂದ 20 ಸ್ಪೀಡಾಗಿ ಹೊಂಟೀನಿ, ಇನ್ನೂ ಅವ್ರನ್ನ ಕ್ಯಾಚ್ ಮಾಡೋಕ್ಕಾಗಲ್ಲ. ಬಂದರು ನೀರಾಗಲೇನಿನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನಿನ ನಿನ್ನ ಅಂದ ಚಂದ. ಸೊ ಗೈಸ್, ಫೈನಲಿ ಅಂಬರೇಶ್ವರ ರೀಚ್ ಆಗಿವಿ. ಇವಾಗ ಹೋಗಿ ಸ್ನಾನ ಮಾಡೋದಷ್ಟೇ ಬಾಕಿ ಅಲ್ಲ. ಈಗ ಹಿಂದ್ಗಡೆ ನಿಂತಂದ್ರೆ ಯಾಕಂದ್ರೆ ಗಾಡಿ ಒಳಗೆ ಹೋಗ್ತದೆ, ಎಲ್ಲ ಗಾಡಿ ನಿಂತಿರ್ತಾರೆ. ನೀರಾಗಲೇನಿನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನಿನ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇನಿನ ನಿನ್ನ. 1 2 3 गो. पानी के अंदर शायद वाटर प्रूफ है. ಗಾಡಿ ಜಾಸ್ತಿ ಟೆಸ್ಟ್ ಮಾಡೋದು, ನೀರು ಹೋದ್ರೆ ಮತ್ತೆ ಪ್ರಾಬ್ಲಮ್ ಆಗ್ತದೆ. ಸೊ ಒಂದು 5 ನಿಮಿಷ ಮಜಾ ಮಾಡಿಬಿಡ್ತು, ಆಮೇಲೆ ವಾಕ್ ಕಂಟಿನ್ಯೂ ಮಾಡ್ತೇನೆ. ನಡಿ ದಾರ ಬಿಚ್ಚುತ್ತೀನಿ. ಸಮಥಿಂಗ್ ವಾಲ್ಗರ್ ಇಸ್ ಗಾಯ್ಸ್. ಇವಾಗ ಒಂದು ಸ್ವಲ್ಪ ಮನುಷ್ಯ ಶಾಂತಿ ಇತ್ತು. ಸೊ ಗಾಯ್ಸ್, ಇಲ್ಲಿನ ವಿಶೇಷ ಏನಂತಂದ್ರೆ ಮೊದಲಿನ ಬ್ಲಾಗ್ನಾಗ ತೋರಿಸೀನಿ. ಹೊಸೊಬ್ರು ಯಾರು ಈ ವಿಡಿಯೋ ನೋಡ್ತಿದ್ರೆ ಅವ್ರಿಗೆ ಇಲ್ಲಿನ ವಿಶೇಷ ತೋರಿಸ್ತೀನಿ ನೋಡ್ರಿ. ಕೆಳಗಡೆ ನ್ಯಾಚುರಲ್ ಸ್ಪ್ರಿಂಗ್ ಆಫ್ ವಾಟರ್. ಇಲ್ಲಿ ಕೆಳಗಡೆ ಹೋಗಿ ಆ್ಯಕ್ಚುಲಿ ಇಲ್ಲೊಂದು ಕೊಂಡ ಅದ. ಮಿನಿಮಮ್ ಒಂದು 3-4 ಫೀಟ್ ಇರಬೇಕಷ್ಟೇ. 3-4 ಫೀಟ್ದಾಗೆ ಇಲ್ಲಿಂದ ನೀರು ಬರ್ತವೆ. ಯಾರೂ ಏನೂ ಮಾಡಿಲ್ಲ, ಇದು ಅಂದರೆ ನ್ಯಾಚುರಲಿ ಉದ್ಭವವಾಗಿದ್ದು. ಇಲ್ಲಿಂದ ಒಳಗೆ ಹೋಗಿ ಅಲ್ಲಿ ಗುಡಿ ತಳಗೆ ಇವು ಆವಾಗಲೇ ನಾವೇನು ಸ್ನಾನ ಮಾಡ್ತೀವಲ್ಲ, ಈ ನೀರು ಅಲ್ಲಿಗೆ ಹೋಗಿ ಹೊರಗಡೆ ಬಿಡ್ತಾರೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಟೇಕ್ ಕೇರ್.